Hi everyone, welcome to Business Studies class by Don Bosco PU College Chitradurga. Before jumping into the next concept, we shall have a brief recapitulation of a previous class. Very quickly, I will brief you about the concept we learnt in the immediate previous class. In the immediate previous class, we learnt about principles of directing. So many principles we can see on the screen. The first principle we learnt about directing was maximum individual contribution. Here, this principle says that directing should maximize the individual contribution. I mean, if a person is directed, his contribution towards the organization goal should increase, should be increased. For let's say, example, if a person is motivated, that motivation should increase his contribution or her contribution towards the organization goal. Example we saw was, if a person is motivated, I mean, which is nothing but directing, which if a person is motivated, his contribution should increase. Earlier days, he was producing 8 bags in a day. After motivation, I mean, after directing, he starts to produce 10 bags in a day. Here, we can find increase in the contribution of a particular person. Illi, first principle yen helutandre, directing ಆದಮೇಲೆ ಒಂದು ಪರ್ಟಿಕ್ಯುಲರ್ ಎಂಪ್ಲಾಯಿದು ಏನಾಗಬೇಕು, ಕಾಂಟ್ರಿಬ್ಯೂಷನ್ ಜಾಸ್ತಿ ಆಗಬೇಕು ಹೊರತು ಕಮ್ಮಿ ಆಗಬಾರ್ದು. ಎಕ್ಸಾಂಪಲ್ ಮೋಟಿವೇಶನ್ ತಗೊಂಡಾಗ, ಬಿಕಾಸ್ ಮೋಟಿವೇಶನ್ ಇಸ್ ಅ ಪಾರ್ಟ್ ಆಫ್ ಡೈರೆಕ್ಟಿಂಗ್. ಡೈರೆಕ್ಟಿಂಗಲ್ಲಿ ತುಂಬ ವಿಷಯಗಳು ಬರುತ್ತೆ ಅಂತ ಹೇಳಿದೆ. ತುಂಬ ಆಕ್ಟಿವಿಟೀಸ್ಗಳು, ಏನು ಮೋಟಿವೇಶನ್ ಇರ್ಬೋದು, ಗೈಡೆನ್ಸ್ ಇರ್ಬೋದು, ಕರೆಕ್ಷನ್ ಇರ್ಬೋದು, ಫೀಡ್ಬ್ಯಾಕ್ ಇರ್ಬೋದು, ಕಮ್ಯುನಿಕೇಶನ್ ಇರ್ಬೋದು, ಎಕ್ಸೆಟ್ರಾ. ಯಾವಾಗ ನಾವು ಮೋಟಿವೇಶನ್ ಕೊಡ್ತೀವಿ, ಆ ಪರ್ಟಿಕ್ಯುಲರ್ ಎಂಪ್ಲಾಯಿದು ಕೆಲಸ ಮಾಡೋ ಕೆಪಾಸಿಟಿ ಜಾಸ್ತಿ ಆಗಬೇಕು. 8 ಬ್ಯಾಗ್ಸ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇದ್ದ ಬಿಫೋರ್ ಮೋಟಿವೇಶನ್ ಅಂತ ತಿಳ್ಕೊಳ್ಳಿ. ಇನ್ ಅ ಡೇ 8 ಬ್ಯಾಗ್ಸ್ ಅವನು ಪ್ರೊಡ್ಯೂಸ್ ಮಾಡ್ತಾ ಇದ್ದ. ಆಫ್ಟರ್ ಮೋಟಿವೇಶನ್, ಐ ಮೀನ್ ಆಫ್ಟರ್ ಡೈರೆಕ್ಟಿಂಗ್, ಏನಾಗಬೇಕು, 8 ಇದ್ದಿದ್ದು 10 ಆಗಬೇಕು, 12 ಆಗಬೇಕು, ಆ ಥರ ಇನ್ಕ್ರೀಸ್ ಆಗಬೇಕು ಹೊರತು ಕಮ್ಮಿ ಆಗಬಾರ್ದು. ಯು ಗಾಟ್ ದ ಪಾಯಿಂಟ್, ರೈಟ್? ಓಕೆ, ನೆಕ್ಸ್ಟ್ ವಿ ಲರ್ನ್ ಅಬೌಟ್ ಹಾರ್ಮನಿ ಆಫ್ ಆಬ್ಜೆಕ್ಟಿವ್ಸ್. ದ ಸೆಕೆಂಡ್ ಪ್ರಿನ್ಸಿಪಲ್ ಸೇಸ್ ದಟ್ ದೇ ಶುಡ್ ಬಿ they should not be clashes among the objectives of the individuals in the organization. As I said in the earlier class, there will be different objectives in the minds of employees. One person will be having of goal of getting good salary, one more employee will be having a goal of getting promoted, the other employee will be having a goal of increasing his social status, etc. In this way, different employees will be having different objectives, their own objectives. There should not be clashes among those objectives. Here, managers should make the employees realize that once the organization objective is attained, automatically their personal objectives will be attained. So that what will happen, employees will start to give importance to the organization's goal, and they will give preference to the organization goal, and they will help the organization to attain its goal. Automatically, of course, their personal objectives will be attained. Illi second principle en helutandre, usually employees ella employees goal onde tara irudilla mindalli. ಒಂದೊಂದು ಗೋಲ್, ಒಂದೊಂದು ಪರ್ಸನ್ಸು ಇಲ್ಲ ಒಂದೊಂದು ಎಂಪ್ಲಾಯೀಸ್ ಮೈಂಡ್ ಅಲ್ಲಿ ಒಂದೊಂದು ಗೋಲ್ ಇರುತ್ತೆ. ಒಂದು ಎಂಪ್ಲಾಯಿ ಗೋಲ್ ಏನಾಗಿರ್ಬೋದು, ಅವ್ರ ಸೋಷಿಯಲ್ ಸ್ಟೇಟಸ್ ಜಾಸ್ತಿ ಮಾಡ್ಕೊಳ್ಳೋದಾಗಿರ್ಬೋದು. ಇನ್ನೊಂದು ಎಂಪ್ಲಾಯಿ ಮೈಂಡ್ ಅಲ್ಲಿ ಏನಾಗಿರ್ಬೋದು, ಪ್ರಮೋಷನ್ ತಗೊಳ್ಳೋ ಗೋಲ್ ಆಗಿರ್ಬೋದು. ಇನ್ನೊಂದು ಎಂಪ್ಲಾಯಿಗೆ ಏನ್ ಗೋಲ್ ಆಗಿರ್ಬೋದು, ಒಳ್ಳೆ ಸ್ಯಾಲರಿ ತಗೊಳ್ಳೋ ಗೋಲ್ ಇರ್ಬೋದು. ಸೊ ಈ ತರ ಗೋಲ್ ಡಿಫ್ರೆಂಟ್ ಇರುತ್ತೆ. ಈ ಗೋಲ್ ನಡುವೆ ಕ್ಲಾಶ್ ಇರಬಾರ್ದು. ಅಂದ್ರೆ ಎಲ್ಲಾ ಎಂಪ್ಲಾಯೀಸ್ ಫಸ್ಟ್ ಆರ್ಗನೈಸೇಷನ್ ಗೋಲ್ಗೆ ಇಂಪಾರ್ಟೆನ್ಸ್ ಕೊಡಬೇಕು, ಪ್ರಿಫರೆನ್ಸ್ ಅದಕ್ಕೆ ಫಸ್ಟ್ ಕೊಡಬೇಕು. ಅದಕ್ಕೆ ಏನ್ ಮಾಡಬೇಕು, ಈ ಮೋಟಿವೇಶನ್ ಮೂಲಕ ಮ್ಯಾನೇಜರ್ ಎಂಪ್ಲಾಯೀಸ್ಗೆ ರಿಯಲೈಸ್ ಅಂದ್ರೆ ತಿಳಿಸಬೇಕು. ಏನ್ ತಿಳಿಸಬೇಕಂದ್ರೆ,
ಆರ್ಗನೈಸೇಷನ್ ಗೋಲ್ ಅಟೈನ್ ಆಗ್ಬಿಟ್ರೆ, ಆರ್ಗನೈಸೇಷನ್ ಗೋಲ್ ಅಚೀವ್ ಆಗ್ಬಿಟ್ರೆ, ಆಟೋಮೆಟಿಕ್ ಆಗಿ ಇವ್ರ ಪರ್ಸನಲ್ ಗೋಲ್ಸ್ ಏನಿರುತ್ತೆ ಅದು ಅಟೈನ್ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್ ಏನ್ ಹೇಳಿದ್ದೆ, ಕಂಪನಿಗೆ ಪ್ರಾಫಿಟ್ ಸಿಕ್ತು, ಗ್ರೋತ್ ಅಂಡ್ ಎಕ್ಸ್ಪ್ಯಾನ್ಷನ್ ಆಯ್ತು ಅಂತ ತಿಳ್ಕೊಳ್ಳಿ. ಗ್ರೋತ್ ಅಂಡ್ ಎಕ್ಸ್ಪೆನ್ಷನ್ ಆದ್ರೆ ಅಲ್ಲಿರೋ ಓಲ್ಡ್ ಎಂಪ್ಲಾಯೀಸ್ ಏನಾಗ್ತಾರೆ, ನೆಕ್ಸ್ಟ್ ಲೆವೆಲ್ಗೆ ಪ್ರಮೋಷನ್ ಸಿಗುತ್ತೆ ಅವರಿಗೆ. ಅಫ್ಕೋರ್ಸ್ ಹೊಸ ಎಂಪ್ಲಾಯೀಸ್ ಎಂಟರ್ ಆಗ್ತಾರೆ, ಓಲ್ಡ್ ಎಂಪ್ಲಾಯೀಸ್ ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಸಿಗುತ್ತೆ ಅವರಿಗೆ. ಪ್ರಮೋಷನ್ ಜೊತೆ ಸ್ಯಾಲರಿ ಇನ್ಕ್ರೀಸ್ ಆಗುತ್ತೆ, ಪವರ್ ಅಥಾರಿಟಿ ಜಾಸ್ತಿ ಆಗುತ್ತೆ. ಸ್ಯಾಲರಿ ಜಾಸ್ತಿ ಆದ್ರೆ ಅವ್ರ ಸೋಷಿಯಲ್ ಸ್ಟೇಟಸ್ ಜಾಸ್ತಿ ಆಗುತ್ತೆ. ಈ ತರ ಆರ್ಗನೈಸೇಷನ್ ಗೋಲ್ ಅಟೈನ್ ಆದ ತಕ್ಷಣ ಇವ್ರ ಪರ್ಸನಲ್ ಗೋಲ್ಸ್ ಆಟೋಮೆಟಿಕ್ ಆಗಿ ಅಟೈನ್ ಆಗ್ತಾ ಹೋಗುತ್ತೆ ಅಂತ ಏನ್ ಮಾಡ್ಬೇಕು, ತಿಳಿಸ್ಬೇಕು ಎಂಪ್ಲಾಯೀಸ್ಗೆ ಮ್ಯಾನೇಜರ್ ಡೈರೆಕ್ಟಿಂಗ್ ಮೂಲಕ ಅಂತ ಹೇಳುತ್ತೆ ಸೆಕೆಂಡ್ ಪ್ರಿನ್ಸಿಪಲ್. ಥರ್ಡ್ ಪ್ರಿನ್ಸಿಪಲ್ ಏನ್ ಹೇಳುತ್ತೆ, ದ ಥರ್ಡ್ ಪ್ರಿನ್ಸಿಪಲ್ ಸೇಸ್ ದಟ್ ಯೂನಿಟಿ ಆಫ್ ಕಮ್ಯಾಂಡ್, ಐ ಮೀನ್ ದೇರ್ ಶುಡ್ ಬಿ ಓನ್ಲಿ ಒನ್ ಪರ್ಸನ್ ಟು ಡೈರೆಕ್ಟ್ ದ ಹೋಲ್ ಟೀಮ್. ವೆನ್ ದೇರ್ ಆರ್ ಟೂ ಲೀಡರ್ಸ್ ಫಾರ್ ಎ ಟೀಮ್, ದೇರ್ ವಿಲ್ ಬಿ ಡೂಪ್ಲಿಕೇಶನ್ ಆಫ್ ವರ್ಕ್, ಕನ್ಫ್ಯೂಷನ್ ಆಫ್ ವರ್ಕ್, ಗ್ರೂಪಿಸಮ್, ಅನ್ನೆಸೆಸರಿ ಆರ್ಗ್ಯುಮೆಂಟ್ಸ್. ಅಟ್ ದ ಎಂಡ್ ಆಫ್ ದ ಡೇ ಎಂಪ್ಲಾಯೀಸ್ ವಿಲ್ ಬಿ ಡಿಪ್ರೈವ್ಡ್ ಆಫ್ ಟ್ರೈನಿಂಗ್, ಕರೆಕ್ಷನ್, ಫೀಡ್ಬ್ಯಾಕ್, ದೇ ವಿಲ್ ನಾಟ್ ಗೆಟ್ ಪ್ರಾಪರ್ ಡೈರೆಕ್ಟಿಂಗ್. ಅಂಡ್ ಅಟ್ ದ ಎಂಡ್ ಆಫ್ ದ ಡೇ ಇಟ್ ವಿಲ್ ಬಿ, ಐ ಮೀನ್ ಇಟ್ ಈಸ್ ದ ಆರ್ಗನೈಸೇಷನ್ ಹೂ ವಿಲ್ ಬಿ ಅಫೆಕ್ಟೆಡ್. ಇಲ್ಲಿ ಥರ್ಡ್ ಪ್ರಿನ್ಸಿಪಲ್ ಏನ್ ಹೇಳುತ್ತಂದ್ರೆ, ಒಂದು ಟೀಮಿಗೆ ಒಬ್ಬರೇ ಬಾಸ್ ಇರಬೇಕು, ಒಂದು ಟೀಮಿಗೆ ಒಬ್ಬರೇ ಡೈರೆಕ್ಟ್ ಮಾಡೋಕೆ ಒಬ್ಬರೇ ಇರಬೇಕು. ಯಾವಾಗ ಒಂದು ಟೀಮ್ಗೆ ಇಬ್ಬರು ಕಮ್ಯಾಂಡ್ ಮಾಡೋರು ಇರ್ತಾರೆ, ಇಬ್ಬರು ಲೀಡರ್ ಇರ್ತಾರೆ, ಅವ್ರ ಇಬ್ಬರು ಬಾಸ್ ಇರ್ತಾರೆ, ಅವಾಗ ಏನಾಗುತ್ತೆ, ಗ್ರೂಪಿಸಮ್ ಸ್ಟಾರ್ಟ್ ಆಗುತ್ತೆ, ಕ್ಲಾಶಸ್ ಸ್ಟಾರ್ಟ್ ಆಗುತ್ತೆ, ಅನ್ನೆಸರಿ ಕ್ಲಾಶಸ್ ಸ್ಟಾರ್ಟ್ ಆಗುತ್ತೆ, ಡೂಪ್ಲಿಕೇಶನ್ ಆಫ್ ವರ್ಕ್ ಸ್ಟಾರ್ಟ್ ಆಗುತ್ತೆ, ಅವ್ರ ಓವರ್ಲ್ಯಾಪಿಂಗ್ ಆಫ್ ವರ್ಕ್ ಸ್ಟಾರ್ಟ್ ಆಗುತ್ತೆ, ಎಂಪ್ಲಾಯೀಸ್ಗೆ ಕರೆಕ್ಟ್ ಆದ ಡೈರೆಕ್ಷನ್ ಸಿಗೋದಿಲ್ಲ, ಕರೆಕ್ಟ್ ಆಗಿ ಟ್ರೈನಿಂಗ್ ಸಿಗೋದಿಲ್ಲ, ಫೀಡ್ಬ್ಯಾಕ್ ಸಿಗೋದಿಲ್ಲ, ಗೈಡೆನ್ಸ್ ಸಿಗೋದಿಲ್ಲ. ಓಕೆ, ಲಾಸ್ಟಲ್ಲಿ ಯಾರಿಗೆ ಎಫೆಕ್ಟ್ ಆಗೋದಂದ್ರೆ ಆರ್ಗನೈಸೇಷನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಏನ್ ಹೇಳುತ್ತೆ ಅಂದ್ರೆ, ದೇರ್ ಶುಡ್ ಬಿ ಓನ್ಲಿ ಒನ್ ಬಾಸ್ ಫಾರ್ ಎ ಟೀಮ್ ಟು ಡೈರೆಕ್ಟ್ ದ ಎಂಪ್ಲಾಯೀಸ್ ಅಂತ ಹೇಳುತ್ತೆ ಥರ್ಡ್ ಪ್ರಿನ್ಸಿಪಲ್. ನೆಕ್ಸ್ಟ್ ಫೋರ್ತ್ ಪ್ರಿನ್ಸಿಪಲ್ ಸೇಸ್ ದಟ್ ಅಪ್ರೋಪ್ರಿಯೇಟ್ನೆಸ್ ಆಫ್ ಡೈರೆಕ್ಷನ್ ಟೆಕ್ನಿಕ್. ಹಿಯರ್ ದಿಸ್ ಪ್ರಿನ್ಸಿಪಲ್ ಸೇಸ್ ದಟ್ ಅಪ್ರೋಪ್ರಿಯೇಟ್ ಮೆಥಡ್ ಶುಡ್ ಬಿ ಯೂಸ್ಡ್ ಟು ಡೈರೆಕ್ಟ್ ದ ಎಂಪ್ಲಾಯೀಸ್. ಐ ಮೀನ್ ಎಸ್ಪೆಷಲಿ ಹಿಯರ್ ವಿ ಗಿವ್ ಇಂಪಾರ್ಟೆನ್ಸ್ ಫಾರ್ ಮೋಟಿವೇಶನ್, ಬಿಕಾಸ್ ಮೋಟಿವೇಶನ್ ಇಸ್ ಅ ಪಾರ್ಟ್ ಆಫ್ ಡೈರೆಕ್ಟಿಂಗ್, ರೈಟ್? ವೈಲ್ ಮೋಟಿವೇಟಿಂಗ್ ದ ಎಂಪ್ಲಾಯೀಸ್, ಮ್ಯಾನೇಜರ್ ಶುಡ್ ರಿಯಲೈಸ್ ಅವರ್ ಮ್ಯಾನೇಜರ್ ಶುಡ್ ಕಮ್ ಟು ನೋ ಅಬೌಟ್ ದ ನೀಡ್ ಆಫ್ ಎ ಪರ್ಟಿಕ್ಯುಲರ್ ಎಂಪ್ಲಾಯಿ. After knowing his or her need, based on his or her need, you should try to motivate them. Only then it will be successful. ಇಲ್ಲಿ ಫೋರ್ತ್ ಪ್ರಿನ್ಸಿಪಲ್ ಏನ್ ಹೇಳುತ್ತೆ ಅಂದ್ರೆ, ಈಗ ಮೋಟಿವೇಶನ್ ಡೈರೆಕ್ಟಿಂಗ್ ಒಂದು ಪಾರ್ಟ್ ಅಷ್ಟೇ. ಮೋಟಿವೇಶನ್ ಮಾಡಬೇಕಾದ್ರೆ ಎಂಪ್ಲಾಯೀಸ್ ಏನ್ ಅವಶ್ಯಕತೆ ಇದೆ ತಿಳ್ಕೋಬೇಕು. ಅವ್ರಿಗೆ ದುಡ್ಡು ಅವಶ್ಯಕತೆ ಇದೆಯಾ, ಪ್ರಮೋಷನ್ ಅವಶ್ಯಕತೆ ಇದೆಯಾ, ಏನ್ ಅವಶ್ಯಕತೆ ಇದೆ ಅದನ್ನ ತಿಳ್ಕೊಂಡು ಆ ಅವಶ್ಯಕತೆ ಮೇಲೆ ಅವರಿಗೆ ಮೋಟಿವೇಶನ್ ಮಾಡಿದ್ರೆ ಮೋಟಿವೇಶನ್ ಸಕ್ಸಸ್ಫುಲ್ ಆಗುತ್ತೆ, ಡೈರೆಕ್ಟಿಂಗ್ ಸಕ್ಸಸ್ಫುಲ್ ಆಗುತ್ತೆ ಅಂತ ಈ ಪ್ರಿನ್ಸಿಪಲ್ ಹೇಳುತ್ತೆ. ಯು ಗಾಟ್ ದ ಪಾಯಿಂಟ್, ರೈಟ್? ಓಕೆ, ನೆಕ್ಸ್ಟ್ ಪ್ರಿನ್ಸಿಪಲ್ ವಿ ಲರ್ನ್ಡ್ ಇನ್ ದ ನೆಕ್ಸ್ಟ್ ಪ್ರಿನ್ಸಿಪಲ್ ವಿ ಲರ್ನ್ಡ್ ದಟ್ ಮ್ಯಾನೇಜರಲ್ ಕಮ್ಯುನಿಕೇಶನ್, ಐ ಮೀನ್ ಕಮ್ಯುನಿಕೇಶನ್ ಶುಡ್ ಬಿ ಕ್ಲಿಯರ್ ಟು ದ ಎಂಪ್ಲಾಯೀಸ್ ಟು ಬಿ ಸಕ್ಸಸ್ಫುಲ್ ಇನ್ ದ ಡೈರೆಕ್ಟಿಂಗ್ ಪ್ರೋಸೆಸ್. ಓಕೆ, ಫಾರ್ ಎಕ್ಸಾಂಪಲ್ ಲೆಟ್ಸ್ ಟ್ರೈನಿಂಗ್. ಇನ್ ದ ಟ್ರೈನಿಂಗ್ ಪ್ರೋಸೆಸ್, ಅಸ್ಯೂಮ್ ದಟ್ ಇನ್ ದ ಟ್ರೈನಿಂಗ್ ಪ್ರೋಸೆಸ್ ಎ ಟ್ರೈನರ್ ಆರ್ ಅ ಮ್ಯಾನೇಜರ್ ಆರ್ ಅ ಟೀಮ್ ಲೀಡರ್ ಆರ್ ಸೂಪರ್ವೈಸರ್ ಹೂ ಎವರ್ ಇಟ್ ಮೇ ಬಿ ಹೂ ಇಸ್ ಗೋಯಿಂಗ್ ಟು ಟ್ರೈನ್ ದ ಎಂಪ್ಲಾಯೀಸ್, ಅಸ್ಯೂಮ್ ದಟ್ ಹೀ ಆರ್ ಶಿ ಯೂಸಸ್ ಕಾಂಪ್ಲಿಕೇಟೆಡ್ ಲ್ಯಾಂಗ್ವೇಜ್. ವಾಟ್ ವಿಲ್ ಹ್ಯಾಪನ್, ಎಂಪ್ಲಾಯೀಸ್ ಲೋವರ್ ಲೆವೆಲ್ ಎಂಪ್ಲಾಯೀಸ್ ವಿಲ್ ನಾಟ್ ಬಿ ಏಬಲ್ ಟು ಗೆಟ್ ದ ಇನ್ಫಾರ್ಮೇಶನ್ ಪ್ರೊವೈಡೆಡ್ ಇನ್ ದ ಟ್ರೈನಿಂಗ್. ಅಟ್ ದ ಎಂಡ್ ಆಫ್ ದ ಡೇ ಟ್ರೈನಿಂಗ್ ವಿಲ್ ಬಿ ಫೇಲ್ಯೂರ್, ಐ ಮೀನ್ ಡೈರೆಕ್ಟಿಂಗ್ ವಿಲ್ ಬಿ ಫೇಲ್ಯೂರ್. ಯು ಗಾಟ್ ದ ಪಾಯಿಂಟ್, ರೈಟ್? ಓಕೆ, ಇಲ್ಲಿ ಟ್ರೈನಿಂಗ್ ನಲ್ಲಿ ಕಾಂಪ್ಲಿಕೇಟೆಡ್ ಲ್ಯಾಂಗ್ವೇಜ್ ಯೂಸ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಕಮ್ಯುನಿಕೇಶನ್ ಕ್ಲಿಯರ್ ಆಗಿಲ್ಲ ಅಂತ ಹೇಳ್ಬೋದು. ಅವಾಗ ಟ್ರೈನಿಂಗ್ ಅಲ್ಲಿ ಕೊಡೋ ಇನ್ಫಾರ್ಮೇಶನ್ ಎಂಪ್ಲಾಯೀಸ್ಗೆ ರೀಚ್ ಆಗೋದಿಲ್ಲ, ಡೈರೆಕ್ಟಿಂಗ್ ಫೇಲ್ ಆಗುತ್ತೆ ಅಂತ ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದ್ದೆ. ಓಕೆ, ದ ನೆಕ್ಸ್ಟ್ ಪ್ರಿನ್ಸಿಪಲ್ ಸೇಸ್ ದಟ್ ಲೀಡರ್ಶಿಪ್, ಐ ಮೀನ್ ಡೈರೆಕ್ಟ್, ಐ ಮೀನ್ ಪರ್ಸನ್ ಹೂ ಇಸ್ ಗೋಯಿಂಗ್ ಟು ಡೈರೆಕ್ಟ್ ದ ಎಂಪ್ಲಾಯೀಸ್ ಶುಡ್ ಎಕ್ಸಸೈಸ್ ಎ ಗುಡ್ ಲೀಡರ್ಶಿಪ್. ಐ ಮೀನ್ ಟು ಬಿ ವೆರಿ ಸಿಂಪಲ್, ಯು ಶುಡ್ ಬಿ ಹ್ಯಾವಿಂಗ್ ಕ್ವಾಲಿಟೀಸ್ ಆಫ್ ಎ ಸಕ್ಸಸ್ಫುಲ್ ಲೀಡರ್, ಲೈಕ್ ಇನಿಷಿಯೇಟಿವ್, ಹಾರ್ಡ್ ವರ್ಕ್, ದೆನ್ ವಾಟ್ ಇಸ್ ದಟ್ ಗುಡ್ ಕಮ್ಯುನಿಕೇಶನ್ ಸ್ಕಿಲ್, ಗುಡ್ ಬಾಡಿ ಲ್ಯಾಂಗ್ವೇಜ್, ಗುಡ್ ಪೋಸ್ಚರ್ ಎಕ್ಸೆಟ್ರಾ. ದೀಸ್ ಆರ್ ದ ಕ್ವಾಲಿಟೀಸ್, ಐ ಮೀನ್ ಇಂಪಾರ್ಟೆಂಟ್ ಕ್ವಾಲಿಟೀಸ್ ಆಫ್ ಎ ಗುಡ್ ಲೀಡರ್ಶಿಪ್, ಅಂಡ್ ಆಲ್ ದ ಕ್ವಾಲಿಟೀಸ್ ಶುಡ್ ಬಿ ದೇರ್ ಇನ್ ಅ ಪರ್ಸನ್ ಹೂ ಇಸ್ ಗೋಯಿಂಗ್ ಟು ಡೈರೆಕ್ಟ್ ದ ಎಂಪ್ಲಾಯೀಸ್. ಓನ್ಲಿ ದೆನ್ ಡೈರೆಕ್ಟಿಂಗ್ ವಿಲ್ ಬಿ ಸಕ್ಸಸ್ಫುಲ್. ಡೈರೆಕ್ಟಿಂಗ್ ಸಕ್ಸಸ್ಫುಲ್ ಆಗ್ಬೇಕಂದ್ರೆ ಈ ಪ್ರಿನ್ಸಿಪಲ್ ಏನ್ ಹೇಳುತ್ತಂದ್ರೆ,
ಒಳ್ಳೆ ಲೀಡರ್ಶಿಪ್ ನ ಎಕ್ಸಸೈಸ್ ಮಾಡ್ಬೇಕಂದ್ರೆ ಅಂದ್ರೆ ವೆರಿ ಸಿಂಪಲ್, ಒಳ್ಳೆ ಲೀಡರ್ಗೆ ಏನೇನು ಕ್ವಾಲಿಟೀಸ್ ಇದೆಯೋ ಎಲ್ಲ ಕ್ವಾಲಿಟೀಸ್ ಆ ಡೈರೆಕ್ಟಿಂಗ್ ಮಾಡೋ ಪರ್ಸನ್ ನಲ್ಲಿ ಇರಬೇಕು ಅಷ್ಟೇ, ಮುಗೀತು. ನೆಕ್ಸ್ಟ್ ದ ಲಾಸ್ಟ್ ಒನ್, ಇದೆಲ್ಲ ಮಾಡಿ ಆದ್ಮೇಲೆ ಕೈ ಬಿಡಬಾರ್ದು, ಫಾಲೋ ಅಪ್ ಮಾಡಬೇಕು, ಇಲ್ಲ ಫಾಲೋ ಥ್ರೂ ಮಾಡಬೇಕು. ಏನಂದ್ರೆ ಇನ್ ಬಿಟ್ವೀನ್ ಮ್ಯಾನೇಜರ್ ಶುಡ್ ಗೋ ಅಂಡ್ ಮೇಕ್ ಶೋರ್ ದಟ್ ದ ಇನ್ಸ್ಟ್ರಕ್ಷನ್ಸ್ ದ ಇನ್ಫಾರ್ಮೇಶನ್ ಹ್ಯಾವ್ ಗಿವನ್ ಇಸ್ ಫಾಲೋಡ್ ಬೈ ಎಂಪ್ಲಾಯೀಸ್. ಐ ಮೀನ್ ಅಂದ್ರೆ ನಾ ಟ್ರೈನಿಂಗ್ ಅಲ್ಲಿ ಏನ್ ಹೇಳ್ಕೊಟ್ಟೆ, ನಾ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಏನ್ ಹೇಳ್ಕೊಟ್ಟೆ ಎಂಪ್ಲಾಯೀಸ್, ಅದೆಲ್ಲ ಫಾಲೋ ಮಾಡ್ತಿದಾರ ಮಾಡ್ತಿಲ್ವಾ ಅಂತ ಫಾಲೋ ಅಪ್ ಮಾಡಬೇಕು. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ, ನೌ ವಿ ಶಿಲ್ ಸ್ಟಾರ್ಟ್ ಅವರ್ ಕ್ಲಾಸ್. ದಟ್ ಈಸ್ ಎಲಿಮೆಂಟ್ಸ್ ಆಫ್ ಡೈರೆಕ್ಷನ್. ಇನ್ ದ ಎಲಿಮೆಂಟ್ಸ್ ಆಫ್ ಡೈರೆಕ್ಷನ್ ವಿ ಶಲ್ ಫೈಂಡ್ ಮೆನಿ ಇಂಪಾರ್ಟೆಂಟ್ ಎಲಿಮೆಂಟ್ಸ್ ಲೈಕ್ ಮೋಟಿವೇಶನ್, ಲೀಡರ್ಶಿಪ್, ಸೂಪರ್ವಿಷನ್, ಕಮ್ಯುನಿಕೇಶನ್ ಎಕ್ಸೆಟ್ರಾ. ಫಸ್ಟ್ ಇಂಪಾರ್ಟೆಂಟ್ ಎಲಿಮೆಂಟ್ ಇಸ್ ಸೂಪರ್ವಿಷನ್, ಸೂಪರ್ವಿಷನ್. ಸೇಮ್ ಆಸ್ ಐ ಸೆಡ್ ಅರ್ಲಿಯರ್, ಏನಿರುತ್ತೆ ತುಂಬಾ ಎಲಿಮೆಂಟ್ಸ್ ಇದೆ ಒಂದು ಡೈರೆಕ್ಟ್ ಡೈರೆಕ್ಷನ್ಗೆ ಆರ್ ಡೈರೆಕ್ಟಿಂಗ್ಗೆ ತುಂಬಾ ಎಲಿಮೆಂಟ್ಸ್ ಇದೆ. ನಟಿಂಗ್ ಬಟ್ ಪಾರ್ಟ್ಸ್, ಓಕೆ, ಪಾರ್ಟ್ಸ್ ತುಂಬಾ ಪಾರ್ಟ್ಸ್ ಇದೆ. ಏನೇನು ಪಾರ್ಟ್ಸ್ ಇದೆ? ಸೂಪರ್ವಿಷನ್ ಅಂತಿದೆ, ಲೀಡರ್ಶಿಪ್ ಅಂತಿದೆ, ಕಮ್ಯುನಿಕೇಶನ್ ಅಂತಿದೆ, ಮೋಟಿವೇಶನ್ ಅಂತಿದೆ. ಅದನ್ನ ಏನಂತ ಹೇಳಿದ್ರೆ ಡೈರೆಕ್ಟಿಂಗ್ ಇಸ್ ಎ ಪ್ರೋಸೆಸ್ ಆಫ್ ಸೂಪರ್ವೈಸಿಂಗ್ ದ ಎಂಪ್ಲಾಯೀಸ್, ಕಮ್ಯುನಿಕೇಶನ್, ಮೋಟಿವೇಶನ್, ಟ್ರೈನಿಂಗ್ ಅಂತ ತುಂಬಾ ಇದೆ ಅಂತ ಹೇಳಿದೆ. ಇವೆ ಎಲಿಮೆಂಟ್ಸ್ ಅಂತಾರೆ, ಗೊತ್ತಾಯ್ತಾ? ಅಂದ್ರೆ ಒಂದು 100% ಡೈರೆಕ್ಷನ್, ಒಂದು 100% ಅಂದ್ರೆ ಅದ್ರಾಗ ಒಂದು 25% ಮೋಟಿವೇಶನ್, ಇನ್ನೊಂದು 25% ಸೂಪರ್ವಿಷನ್, ಇನ್ನೊಂದು 25% ಏನು ಲೀಡರ್ಶಿಪ್, ಆ ತರ ಇರುತ್ತೆ. ಓಕೆ, ಫಸ್ಟ್ ಪಾರ್ಟ್ ಅಂದ್ರೆ ಫಸ್ಟ್ ಎಲಿಮೆಂಟ್ ಏನಂದ್ರೆ ಸೂಪರ್ವಿಷನ್. ಸೂಪರ್ವಿಷನ್ ಅಂದ್ರೆ ಯು ಕ್ಯಾನ್ ಸಿ ಇನ್ ದ ಪಿಕ್ಚರ್ ದೇರ್ ದ ಪರ್ಸನ್ ಇಸ್ ನಾಟ್ ವರ್ಕಿಂಗ್ ಹಿಯರ್ ದೇರ್ ಸೀನ್ ದೇರ್ ದ ಪರ್ಸನ್ ಇಸ್ ನಾಟ್ ವರ್ಕಿಂಗ್, ಜಸ್ಟ್ ಈಸ್ ಓವರ್ ಸೀಯಿಂಗ್ ದ ವರ್ಕ್, ದಟ್ಸ್ ಆಲ್. ಈಸ್ ಮೇಕಿಂಗ್ ಶ್ಯೂರ್ ದಟ್ ದ ಎಂಪ್ಲಾಯೀಸ್ ಆರ್ ವರ್ಕಿಂಗ್ ಪ್ರಾಪರ್ಲಿ, ದಟ್ಸ್ ಆಲ್. ಈಸ್ ನಾಟ್ ಡೂಯಿಂಗ್ ವರ್ಕ್, ಈಸ್ ನಾಟ್ ವರ್ಕಿಂಗ್ ವಿತ್ ದ ಎಂಪ್ಲಾಯೀಸ್, ಬಟ್ ರಾದರ್ ವಾಟ್ ಈಸ್ ಡೂಯಿಂಗ್ ಈಸ್ ಓವರ್ ಸೀಯಿಂಗ್, ದಟ್ಸ್ ಆಲ್. ಈಸ್ ಓವರ್ ಸೀಯಿಂಗ್, ಈಸ್ ಮೇಕಿಂಗ್ ಶ್ಯೂರ್ ದಟ್ ಆಲ್ ದ ಎಂಪ್ಲಾಯೀಸ್ ಆರ್ ವರ್ಕಿಂಗ್ ಪ್ರಾಪರ್ಲಿ, ಆಲ್ ದ ಎಂಪ್ಲಾಯೀಸ್ ಆರ್ ಫಾಲೋಯಿಂಗ್ ಮೈ ಇನ್ಸ್ಟ್ರಕ್ಷನ್ಸ್ ಆರ್ ಇನ್ಸ್ಟ್ರಕ್ಷನ್ಸ್ ಗಿವನ್ ಬೈ ದ ಮ್ಯಾನೇಜರ್, ವಾಟ್ ಎವರ್ ಇಟ್ ಮೇ ಬಿ. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ, ಸೀನ್ ಟು ಬಿ ವೆರಿ ಸಿಂಪಲ್, ದ ಫೈನಲ್ ಸ್ಟೇಟ್ಮೆಂಟ್ ವಿಲ್ ಬಿ ಸೂಪರ್ವಿಷನ್ ಈಸ್ ದ ಪ್ರೋಸೆಸ್ ಆಫ್ ಗೈಡಿಂಗ್ ದ ಎಂಪ್ಲಾಯೀಸ್, ಕರೆಕ್ಟಿಂಗ್ ದ ಎಂಪ್ಲಾಯೀಸ್, ಗಿವಿಂಗ್ ಮೋಟಿವೇಶನ್, ಕರೆಕ್ಷನ್, ಫೀಡ್ಬ್ಯಾಕ್ ಎಕ್ಸೆಟ್ರಾ. ಇಲ್ಲಿ ಸೂಪರ್ವಿಷನ್ ಅಂದ್ರೆ ಅಂದ್ರೆ ಆ ಪಿಕ್ಚರ್ ಅಲ್ಲಿ ನೀವು ನೋಡಬಹುದು, ಆ ಪರ್ಸನ್ ಕೆಲಸ ಮಾಡ್ತಿಲ್ಲ ಎಂಪ್ಲಾಯೀಸ್ ಜೊತೆಗೆ, ಎಲ್ಲಾ ಎಂಪ್ಲಾಯೀಸ್ ಜೊತೆಗೆ ಸೇರಿ ಕೆಲಸ ಮಾಡ್ತಿಲ್ಲ, ಬಟ್ ಏನ್ ಮಾಡ್ತಿದ್ದಾನೆ ಅವನು, ಜಸ್ಟ್ ಅಬ್ಸರ್ವ್ ಮಾಡ್ತಿದ್ದಾನೆ ಎಲ್ಲಾ ಎಂಪ್ಲಾಯೀಸ್ ಕೊಟ್ಟ ಇನ್ಸ್ಟ್ರಕ್ಷನ್ಸ್ ನ ಕರೆಕ್ಟ್ ಆಗಿ ಫಾಲೋ ಮಾಡ್ತಿದಾರ, ಕೊಟ್ಟ ಕೆಲಸನ ಕರೆಕ್ಟ್ ಆಗಿ ಮಾಡ್ತಾ ಇದಾರ ಅಂತ ನೋಡ್ತಿದ್ದಾನೆ, ಜಸ್ಟ್ ಅಬ್ಸರ್ವ್ ಮಾಡ್ತಾನೆ ಅಷ್ಟೇ. ಇಲ್ಲಿ ಸೂಪರ್ವಿಷನ್ ಅಲ್ಲಿ ಏನೇನು ಆಕ್ಟಿವಿಟಿ ಮಾಡ್ಬೋದಂದ್ರೆ, ಅಂದ್ರೆ ಒಂದು ಸೂಪರ್ವೈಸರ್ ಏನೇನು ಮಾಡ್ಬೋದಂದ್ರೆ, ಕರೆಕ್ಷನ್ ಕೊಡ್ಬೋದು ಇನ್ ಬಿಟ್ವೀನ್, ಏನಾದ್ರೂ ಮಿಸ್ಟೇಕ್ಸ್ ಮಾಡ್ತಿದ್ರೆ ಇನ್ ಬಿಟ್ವೀನ್ ಕರೆಕ್ಷನ್ ಕೊಡ್ಬೋದು. ಕೆಲಸ ಆದ್ಮೇಲೆ ಎಷ್ಟು ಪರ್ಸೆಂಟ್ ಅಕ್ಯುರೇಸಿ ಇದೆ, ಎಷ್ಟು ಪರ್ಸೆಂಟ್ ಮಿಸ್ಟೇಕ್ಸ್ ಇದೆ ಅಂತ ಫೀಡ್ಬ್ಯಾಕ್ ಕೊಡೋದು, ಏನೇನು ಇಂಪ್ರೂವ್ಮೆಂಟ್ಸ್ ಏನೇನು ಮಾಡ್ಕೋಬೇಕು ಅಂತ ಒಂದು ಫೀಡ್ಬ್ಯಾಕ್ ಕೊಡೋದಾಗಿರ್ಬೋದು. ಓಕೆ, ಅವರು ಡಿಸ್ಕರೇಜ್ ಆದಾಗ ಮೋಟಿವೇಟ್ ಮಾಡೋದಾಗಿರ್ಬೋದು ಚೆನ್ನಾಗಿ ಕೆಲಸ ಮಾಡೋದಕ್ಕೆ, ಅಪ್ಡೇಟೆಡ್ ಇನ್ಫಾರ್ಮೇಶನ್ ನ ಕಮ್ಯುನಿಕೇಟ್ ಮಾಡೋದಾಗಿರ್ಬೋದು. ನಾ ಏನೇನು ಡೈರೆಕ್ಟಿಂಗ್ ಪ್ರೋಸೆಸ್ ನಲ್ಲಿ ಏನೇನು ಇರುತ್ತೆ ಅಂತ ಹೇಳಿದ್ದೆ ಎಲ್ಲ ಈ ಸೂಪರ್ವಿಷನ್ ಅಲ್ಲಿ ಬರುತ್ತೆ. ದಟ್ಸ್ ಆಲ್. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ, ಯು ವಿಲ್ ಗೆಟ್ ಕ್ಲಿಯರ್ ಪಿಕ್ಚರ್ ಅಬೌಟ್ ಸೂಪರ್ವಿಷನ್ ವೆನ್ ವಿ ಗೋ ಥ್ರೂ ದ ಇಂಪಾರ್ಟೆನ್ಸ್ ಆಫ್ ಸೂಪರ್ವಿಷನ್. ವೆನ್ ವಿ ಗೋ ಥ್ರೂ ಇಂಪಾರ್ಟೆನ್ಸ್ ಆಫ್ ಸೂಪರ್ವಿಷನ್, ಇಂಪಾರ್ಟೆನ್ಸ್ ಆಫ್ ಸೂಪರ್ವಿಷನ್ ನಾವು ಕಲ್ತಾಗ, ಸೂಪರ್ವಿಷನ್ ಅಂದ್ರೆ ರಿಯಲ್ ಆಗಿ ಏನು, ಕ್ಲಿಯರ್ ಆಗಿ ಏನು ಅಂತ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ. ಅಲ್ಲಿ ತನಕ ಏನ್ ನೆನ್ಪಿಡ್ಕೊಳ್ರಿ, ಸೂಪರ್ವಿಷನ್ ಅಂದ್ರೆ ಏನು, ಎಂಪ್ಲಾಯೀಸ್ಗೆ ಇನ್ ಬಿಟ್ವೀನ್ ಹೋಗಿ ಕರೆಕ್ಷನ್ ಕೊಡೋದು, ಟ್ರೈನಿಂಗ್ ಕೊಡೋದಾಗಿರ್ಬೋದು, ಮೋಟಿವೇಶನ್ ಕೊಡೋದಾಗಿರ್ಬೋದು, ಅವ್ರಿಗೆ ಇನ್ ಬಿಟ್ವೀನ್ ಹೋಗಿ ಹೇಳ್ಕೊಡೋದಾಗಿರ್ಬೋದು, ಕೆಲಸ ಆದ್ಮೇಲೆ ಫೀಡ್ಬ್ಯಾಕ್ ಕೊಡೋದಾಗಿರ್ಬೋದು, ಇದೆಲ್ಲ ಏನಂತಾರೆ, ಇದೆಲ್ಲ ಸೂಪರ್ವಿಷನ್ ಅಂತಾರೆ. ಇಲ್ಲ ಜಸ್ಟ್ ಅಬ್ಸರ್ವ್ ಮಾಡೋದಾಗಿರ್ಬೋದು, ಅವ್ರ ಕೆಲಸ ಮಾಡ್ತಾ ಇದಾರ ಇಲ್ಲ ಅಂತ ಅಬ್ಸರ್ವ್ ಅಂದ್ರೆ ಫಾಲೋ ಅಪ್ ಸಿಂಪಲ್ ಆಗಿ ಇಡಬೇಕಂದ್ರೆ. ಸೊ ಇದನ್ನ ಏನಂತಾರೆ, ಸೂಪರ್ವಿಷನ್ ಅಂತಾರೆ. ಓಕೆ, ಈಗ ಇಂಪಾರ್ಟೆನ್ಸ್ ಆಫ್ ಸೂಪರ್ವಿಷನ್ ಅಲ್ಲಿ ವಿ ಸಿ ದ ಫಸ್ಟ್ ಇಂಪಾರ್ಟೆನ್ಸ್ ಈಸ್ ಸೂಪರ್ವೈಸರ್ ಆಕ್ಟ್ಸ್ ಆಸ್ ಎ ಗೈಡ್. ಐ ಮೀನ್ ನಾನು ನಿಮ್ಗೆ ಮೀನಿಂಗ್ ಅಲ್ಲಿ ಹೇಳಿದ್ದೆ, ಐ ಸೆಡ್ ಯು ಇನ್ ದ ಮೀನಿಂಗ್ ಇಟ್ ಸೆಲ್ಫ್, ಸೂಪರ್ವಿಷನ್ ಈಸ್ ಅ ಪ್ರೋಸೆಸ್ ಆಫ್ ಗೈಡಿಂಗ್ ದ ಎಂಪ್ಲಾಯೀಸ್, ಮೋಟಿವೇಟಿಂಗ್ ದ ಎಂಪ್ಲಾಯೀಸ್, ಕರೆಕ್ಟಿಂಗ್ ದ ಎಂಪ್ಲಾಯೀಸ್, ಗಿವಿಂಗ್ ಫೀಡ್ಬ್ಯಾಕ್, ಕಮ್ಯುನಿಕೇಶನ್, ಟ್ರೈನಿಂಗ್ ಎಕ್ಸೆಟ್ರಾ.
ಇದು ಒಂದು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಜಸ್ಟ್ ಸೂಪರ್ವೈಸರ್ ಅಕಾರ್ಡಿಂಗ್ ಟು ಫಸ್ಟ್ ಇಂಪಾರ್ಟೆನ್ಸ್ ಹಿ ಗೈಡ್ಸ್ ದ ಎಂಪ್ಲಾಯೀಸ್. ಹೌ ಹಿ ಗೈಡ್ಸ್? ಹಿ ಟೇಕ್ಸ್ ದೆಮ್ ಇನ್ ದ ರೈಟ್ ಪಾತ್. ಇಫ್ ದೇ ಡೋಂಟ್ ನೋ ಎನಿ ವರ್ಕ್, ಹಿ ವಿಲ್ ಟ್ರೈನ್ ದೆಮ್. ಇನ್ ಬಿಟ್ವೀನ್ ಇಫ್ ದೇ ಮೇಕ್ ಮಿಸ್ಟೇಕ್ಸ್, ವಾಟ್ ಹಿ ವಿಲ್ ಡೂ? ಹಿ ವಿಲ್ ಕರೆಕ್ಟ್ ದೆಮ್. ಯು ಗಾಟ್ ದ ಪಾಯಿಂಟ್, ರೈಟ್? ಇನ್ ದ ಡೇ ಟು ಡೇ ಆಕ್ಟಿವಿಟಿ ಹಿ ವಿಲ್ ಗೈಡ್ ದೆಮ್ ವಾಟ್ ಇಸ್ ಕರೆಕ್ಟ್, ವಾಟ್ ಇಸ್ ರಾಂಗ್. ಹಿ ವಿಲ್ ಟೀಚ್ ದೆಮ್. ಯು ಗಾಟ್ ದ ಪಾಯಿಂಟ್, ರೈಟ್? ಅಸ್ಯೂಮ್ ದಟ್ ಎ ಇಸ್ ವರ್ಕಿಂಗ್. ಇನ್ ಬಿಟ್ವೀನ್ ಹಿ ಮೇಕ್ಸ್ ಅ ಮಿಸ್ಟೇಕ್. ಸೂಪರ್ವೈಸರ್ ವಾಟ್ ಈ ಡಸ್, ಹಿ ವಿಲ್ ಅಬ್ಸರ್ವ್ ವಾಟ್ ಇಸ್ ದ ಮಿಸ್ಟೇಕ್ ಡನ್ ಬೈ ಎ ಅಂಡ್ ಹಿ ಗೋಸ್ ಅಂಡ್ ಕರೆಕ್ಟ್ಸ್ ಹಿಮ್. ಆರ್ ಎಂಡ್ ಆಫ್ ದ ವರ್ಕ್, ಆಫ್ಟರ್ ಕಂಪ್ಲೀಷನ್ ಆಫ್ ದ ವರ್ಕ್, ಹಿ ವಿಲ್ ಫೈಂಡ್ ಔಟ್ ವಾಟ್ ಆರ್ ದ ಎರರ್ಸ್ ಡನ್ ಬೈ ಎ ಪರ್ಸನ್ ಎಂಪ್ಲಾಯಿ ಎ. ಹಿ ವಿಲ್ ಗಿವ್ ಫೀಡ್ಬ್ಯಾಕ್ ವಾಟ್ ಆರ್ ದ ಮಿಸ್ಟೇಕ್ಸ್ ಹಿ ಹ್ಯಾಸ್ ಡನ್ ಆರ್ ಶಿ ಹ್ಯಾಸ್ ಡನ್ ಅಂಡ್ ವಾಟ್ ಆರ್ ದ ಮೆಷರ್ಸ್ ವಿ ಶುಡ್ ಆರ್ ಹಿ ಆರ್ ಶಿ ಶುಡ್ ಟೇಕ್ ಟು ಅವಾಯ್ಡ್ ದೋಸ್ ಮಿಸ್ಟೇಕ್ಸ್ ಇನ್ ದ ನೆಕ್ಸ್ಟ್ ಡೇ. ಓಕೆ, ಇಲ್ಲಿ ಏನ್ ಮಾಡ್ತಾರಂದ್ರೆ ಡೇ ಟು ಡೇ ಆಕ್ಟಿವಿಟೀಸ್ನಲ್ಲಿ ಏನ್ ಮಿಸ್ಟೇಕ್ಸ್ ಮಾಡ್ತಾರೆ ಅದನ್ನ ಫೈಂಡ್ ಔಟ್ ಮಾಡಿ ಅವ್ರಿಗೆ ಹೇಳ್ಕೊಡೋದಾಗಿರ್ಬೋದು, ಕೆಲಸ ಹೇಳ್ಕೊಡೋದಾಗಿರ್ಬೋದು, ಇಲ್ಲ ಕೆಲಸ ಕಂಪ್ಲೀಟ್ ಆದ್ಮೇಲೆ ಅವ್ರಿಗೆ ಏನ್ ಮಾಡ್ತಾರೆ ಇವರು ಅಂದ್ರೆ ಸೂಪರ್ವೈಸರ್ ಅನ್ನೋರು ಅವರಿಗೆ ಫೀಡ್ಬ್ಯಾಕ್ ಕೊಡ್ತಾರೆ, ಎಷ್ಟು ಪರ್ಸೆಂಟ್ ಅಕ್ಯುರೇಸಿ ಇದೆ, ಎಕ್ಸ್ ಪರ್ಸೆಂಟ್ ಮಿಸ್ಟೇಕ್ಸ್ ಮಾಡ್ತಿದ್ದಾರೆ, ಏನೇನು ಮಿಸ್ಟೇಕ್ಸ್ ಮಾಡಿದ್ದಾರೆ, ಏನೇನು ಮಾಡಬೇಕು ನೆಕ್ಸ್ಟ್ ಡೇ ಆ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡೋದಕ್ಕೆ ಎಲ್ಲ ಗೈಡ್ ಮಾಡ್ತಾರೆ. ದಟ್ ಇಸ್ ವಾಟ್ ದ ಫಸ್ಟ್ ಇಂಪಾರ್ಟೆನ್ಸ್ ಆಫ್ ಸೂಪರ್ವೈಸರ್. ವಾಟ್ ಆರ್ ದ ಬೆನಿಫಿಟ್ಸ್ ಆಫ್ ಗೈಡಿಂಗ್? ಗೈಡ್ ಮಾಡ್ತಾರೆ ಅಂತ ಹೇಳಿದ್ರಿ, ಗೈಡ್ ಮಾಡಿದ್ರೆ ಏನು ಬೆನಿಫಿಟ್? ಆಫ್ ಕೋರ್ಸ್ ಎಂಪ್ಲಾಯೀಸ್ ವಿಲ್ ಲರ್ನ್ ದ ವರ್ಕ್, ದೇ ವಿಲ್ ಅವಾಯ್ಡ್ ದ ಪಾಸ್ಟ್ ಮಿಸ್ಟೇಕ್ಸ್ ಅಂಡ್ ದೇರ್ ವಿಲ್ ಬಿ ಮೋರ್ ಅಕ್ಯುರಸಿ, ಪ್ರೊಡಕ್ಷನ್ ವಿಲ್ ಇನ್ಕ್ರೀಸ್, ಆಟೋಮೆಟಿಕಲಿ ದ ಆರ್ಗನೈಸೇಷನ್ ವಿಲ್ ಗೆಟ್ ಗುಡ್ ಪ್ರಾಫಿಟ್, ರೈಟ್? ಇಲ್ಲಿ ಎಂಪ್ಲಾಯೀಸ್ ಗೈಡ್ ಮಾಡ್ತಾ ಮಾಡ್ತಾ ಏನ್ ಮಾಡ್ತಾರೆ, ಅವ್ರ ಮಿಸ್ಟೇಕ್ಸ್ ನ ಅವಾಯ್ಡ್ ಮಾಡ್ತಾ ಮಾಡ್ತಾ ಹೋಗ್ತಾರೆ, ಚೆನ್ನಾಗಿ ಕೆಲಸ ಕಲಿತಾರೆ, ಏನಾಗುತ್ತೆ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆದಾಗ ಆರ್ಗನೈಸೇಷನ್ಗೆ ಸೇಲ್ಸ್ ಜಾಸ್ತಿ ಆಗುತ್ತೆ, ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಓಕೆ, ಯು ಗಾಟ್ ದ ಪಾಯಿಂಟ್, ರೈಟ್? ಓಕೆ, ದ ನೆಕ್ಸ್ಟ್ ಇಂಪಾರ್ಟೆನ್ಸ್ ಈಸ್ ಸೂಪರ್ವೈಸರ್ ಆಕ್ಟ್ಸ್ ಆಸ್ ಎ ಲಿಂಕ್ ಬಿಟ್ವೀನ್ ವರ್ಕರ್ಸ್ ಅಂಡ್ ಮ್ಯಾನೇಜ್ಮೆಂಟ್. ಸೇಮ್ ಎಂಪ್ಲಾಯೀಸ್, ಆಲ್ ದ ಎಂಪ್ಲಾಯೀಸ್ ಕೆನ್ ನಾಟ್ ಹ್ಯಾವ್ ಎ ಗುಡ್ ಕಾಂಟ್ಯಾಕ್ಟ್ ವಿತ್ ದ ಮ್ಯಾನೇಜರ್ ಆರ್ ಹೈಯರ್ ಅಥಾರಿಟೀಸ್ ಆರ್ ಲೈಕ್ ಸಿಇಒ ಆಪರೇಷನ್ ಮ್ಯಾನೇಜರ್ಸ್. ಹಿಯರ್ ಸೂಪರ್ವೈಸರ್ ಆಕ್ಟ್ಸ್ ಆಸ್ ಎ ಲಿಂಕ್ ಬಿಟ್ವೀನ್ ಮ್ಯಾನೇಜ್ಮೆಂಟ್ ಅಂಡ್ ದ ವರ್ಕರ್. ಇ ವಿಲ್ ಆಕ್ಟ್ ಆಸ್ ಎ ಬ್ರಿಡ್ಜ್ ಬಿಟ್ವೀನ್. ಸಿ, ಅಸ್ಯೂಮ್ ದಟ್ ದೇರ್ ಆರ್ 1000 ಎಂಪ್ಲಾಯೀಸ್ ಇನ್ ಎ ಆರ್ಗನೈಸೇಷನ್. ಆಲ್ ದ 1000 ಎಂಪ್ಲಾಯೀಸ್ ಕೆನ್ ನಾಟ್ ಟಾಕ್ ವಿತ್ ದ ಸಿಇಒ. ಸಿಇಒ ವಿಲ್ ಕಮ್ಯುನಿಕೇಟ್ ದ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಆರ್ ಗಿವ್ ದ ಆರ್ಡರ್ಸ್ ಟು ಸೂಪರ್ವೈಸರ್ ಅಂಡ್ ಇನ್ ಟರ್ನ್ ಸೂಪರ್ವೈಸರ್ passes those orders to workers. You got the point, right? ಇಲ್ಲಿ ಎಲ್ಲಾ ಎಂಪ್ಲಾಯೀಸು ಸಿಇಒ ಹೆಡ್ ಜೊತೆ ಮಾತಾಡಕ್ ಆಗೋದಿಲ್ಲ, ಹೆಡ್ ಜೊತೆ ಕ್ಲಾರಿಫಿಕೇಶನ್ ಮಾಡ್ಕೊಳಕ್ ಆಗೋದಿಲ್ಲ, ಅವ್ರ ಪ್ರಾಬ್ಲಮ್ಸ್ನ ಹೆಡ್ ಜೊತೆ ಹಂಚ್ಕೊಳಕ್ ಆಗೋದಿಲ್ಲ. ಇಲ್ಲಿ ಸೂಪರ್ವೈಸರ್ ಏನ್ ಮಾಡ್ತಾನೆ, ಒಂದು ಬ್ರಿಡ್ಜ್ ಆಗಿ ಆಕ್ಟ್ ಮಾಡ್ತಾನೆ ಮ್ಯಾನೇಜ್ಮೆಂಟ್ ನಡುವೆ ಪ್ಲಸ್ ವರ್ಕರ್ ನಡುವೆ. ಅವ್ರದ್ದೇನ್ ಪ್ರಾಬ್ಲಮ್ ಇದೆ ಮ್ಯಾನೇಜ್ಮೆಂಟ್ ಕಮ್ಯುನಿಕೇಟ್ ಮಾಡೋದು, ಇಲ್ಲ ಮ್ಯಾನೇಜ್ಮೆಂಟ್ ಏನೋ ಒಂದು ಕೆಲಸ ಕೊಟ್ಟಿರ್ತಾರೆ, ಆರ್ಡರ್ ಮಾಡಿರ್ತಾರೆ, ಅದನ್ನ ಎಂಪ್ಲಾಯೀಸ್ ಕನ್ವೇ ಮಾಡಿ ಆ ಕೆಲಸನ ತಗೊಳ್ಳೋದಾಗಿರ್ಬೋದು, ಅಂದ್ರೆ ಕಂಪ್ಲೀಟ್ ಮಾಡಿಸ್ಕೊಳ್ಳೋದಾಗಿರ್ಬೋದು, ಈ ತರ ಅಂದ್ರೆ ಒಂದು ಬ್ರಿಡ್ಜ್ ಆಗಿ ಆಕ್ಟ್ ಮಾಡ್ತಾನೆ. ಓಕೆ, ಯು ಗಾಟ್ ದ ಪಾಯಿಂಟ್, ರೈಟ್? ನೆಕ್ಸ್ಟ್ ಇಂಪಾರ್ಟೆನ್ಸ್ ಈಸ್ ಮೈಂಟೈನ್ಸ್ ಗ್ರೂಪ್ ಯೂನಿಟಿ. ಸೇಮ್, ಯೂಶಲಿ ಟೀಮ್ ಲೀಡರ್ಸ್ ಅಂಡ್ ಸೂಪರ್ವೈಸರ್ಸ್ ವಿಲ್ ಬಿ ಹ್ಯಾವಿಂಗ್ ಎ ಗುಡ್ ರ್ಯಾಪೋ ವಿತ್ ದ ಎಂಪ್ಲಾಯೀಸ್ ಬಿಕಾಸ್ ದ ಮೇಜರ್ ಪೋರ್ಷನ್ ಆಫ್ ದ ಡೇ ದೇ ವಿಲ್ ಬಿ ವರ್ಕಿಂಗ್ ವಿತ್ ದ ಎಂಪ್ಲಾಯೀಸ್. ದೇ ವಿಲ್ ಬಿ ಟೀಚಿಂಗ್ ದೆಮ್ ಹೌ ಟು ವರ್ಕ್ ಪ್ರಾಪರ್ಲಿ, ದೇ ವಿಲ್ ಬಿ ಕರೆಕ್ಟಿಂಗ್ ದೆಮ್, ದೇ ವಿಲ್ ಬಿ ಟ್ರೈನಿಂಗ್ ದೆಮ್, ದೇ ವಿಲ್ ಬಿ ಸ್ಪೀಕಿಂಗ್ ವಿತ್ ದೆಮ್. ಓಕೆ, ಮೋಸ್ಟ್ ಆಫ್ ದ ಟೈಮ್ ದೇ ಸ್ಪೆಂಡ್ ಟೈಮ್ ವಿತ್ ದ ಎಂಪ್ಲಾಯೀಸ್, ಸೊ ದೇ ವಿಲ್ ಬಿ ಹ್ಯಾವಿಂಗ್ ಅ ಗುಡ್ ರ್ಯಾಪೋ ವಿತ್ ದ ಎಂಪ್ಲಾಯೀಸ್. ದಟ್ ಗುಡ್ ರ್ಯಾಪೋ ಹೆಲ್ಪ್ಸ್ ದ ಎಂಪ್ಲಾಯೀಸ್ ಟು ಮೋಟಿವೇಟ್ ದೆಮ್ ಟು ಹ್ಯಾವ್ ಎ ಗ್ರೂಪ್ ಯೂನಿಟಿ. ಯು ಗಾಟ್ ದ ಪಾಯಿಂಟ್, ರೈಟ್? ಇಲ್ಲಿ ಮ್ಯಾನೇಜ್ಮೆಂಟ್ ಕಂಪೇರ್ ಮಾಡಿದರೆ ಸೂಪರ್ವೈಸರ್ ಬಂದ್ಬಿಟ್ಟು ಏನ್ ಮಾಡ್ತಾರೆ, ತುಂಬಾ ಹೊತ್ತು ಎಂಪ್ಲಾಯೀಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿರ್ತಾರೆ, ಅವ್ರ ಕೆಲಸ ಹೇಳ್ಕೊಡೋದಾಗಿರ್ಬೋದು, ಅವ್ರ ಜೊತೆ ಬೇರೆ ವಿಷಯಗಳು ಶೇರ್ ಮಾಡ್ಕೊಳ್ಳೋದಾಗಿರ್ಬೋದು. ಓಕೆ, ತುಂಬಾ ಟೈಮ್ನ ಅವ್ರ ಜೊತೆ ಸ್ಪೆಂಡ್ ಮಾಡ್ತಾರೆ ಎಂಪ್ಲಾಯೀಸ್ ಜೊತೆ, ಹಾಗಾಗಿ ಎಂಪ್ಲಾಯೀಸ್ ಜೊತೆ ಒಳ್ಳೆ ರ್ಯಾಪೋ ಮೇಂಟೈನ್ ಮಾಡಿರ್ತಾರೆ, ಒಳ್ಳೆ ಸಂಬಂಧ ಒಳ್ಳೆ ರಿಲೇಶನ್ಶಿಪ್ ಇರುತ್ತೆ ಅವ್ರಿಗೆ. ಈ ಒಳ್ಳೆ ರಿಲೇಶನ್ಶಿಪ್ ಇಂದ ಅವ್ರು ಏನ್ ಮಾಡ್ತಾರೆ,
ಅವ್ರಿಗೆ ಮೋಟಿವೇಟ್ ಮಾಡ್ತಾರೆ ಎಂಪ್ಲಾಯೀಸ್ಗೆ ಯೂನಿಟಿ ಮೇಂಟೈನ್ ಮಾಡೋ ತರ. ಯಾವಾಗ ಯೂನಿಟಿ ಇರುತ್ತೆ ಗ್ರೂಪ್ ನಲ್ಲಿ ಏನಕ್ಕೆ ಹೆಲ್ಪ್ ಆಗುತ್ತೆ, ಅದು ಒಳ್ಳೆ ವರ್ಕಿಂಗ್ ಎನ್ವೈರನ್ಮೆಂಟ್ ಇರುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಆರ್ಗನೈಸೇಷನ್ ಹೆಲ್ಪ್ ಆಗುತ್ತೆ. ಅದೇ ಒಳ್ಳೆ ಯೂನಿಟಿ ಇಲ್ಲ ಅಂತ ತಿಳ್ಕೊಳ್ಳಿ, ಒಬ್ರು ಗೊತ್ತಿರೋ ವಿಷಯ ಇನ್ನೊಬ್ರಿಗೆ ಹೇಳ್ಕೊಡಲ್ಲ, ಯಾವಾಗಲೂ ಜಗಳ ಆಗ್ತಿರುತ್ತಲ್ಲಿ, ಒಬ್ರ ಮೇಲೆ ಒಬ್ರು ಬ್ಲೇಮ್ ಮಾಡ್ತಿರ್ತಾರೆ, ವರ್ಕ್ ಕರೆಕ್ಟ್ ಆಗಿ ಕಂಪ್ಲೀಟ್ ಆಗೋದಿಲ್ಲ, ಗ್ರೂಪಿಸಮ್ ಆಗುತ್ತೆ, ಯಾರಿಗೆ ಎಫೆಕ್ಟ್ ಆಗೋದು ಕೊನೆಗೆ ಆರ್ಗನೈಸೇಷನ್ ಎಫೆಕ್ಟ್ ಆಗುತ್ತೆ. ಅದೇ ಇಲ್ಲಿ ಸಿನ್ಸ್ ದ ಸೂಪರ್ವೈಸರ್ ಮೈಂಟೈನ್ಸ್ ಗುಡ್ ರ್ಯಾಪೋ ವಿತ್ ದ ಎಂಪ್ಲಾಯೀಸ್, ಹಿ ವಿಲ್ ಬಿ ಏಬಲ್ ಟು ವಾಟ್ ಇಸ್ ದಟ್ ಮೋಟಿವೇಟ್ ದ ಎಂಪ್ಲಾಯೀಸ್ ಟು ಮೈಂಟೈನ್ ಯೂನಿಟಿ ಇನ್ ದ ಗ್ರೂಪ್. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ. ದ ನೆಕ್ಸ್ಟ್ ಇಂಪಾರ್ಟೆನ್ಸ್ ಈಸ್ ಎನ್ಶೋರ್ಸ್ ಪರ್ಫಾರ್ಮೆನ್ಸ್ ಆಫ್ ದ ವರ್ಕ್. ಎನ್ಶೋರ್ಸ್ ಪರ್ಫಾರ್ಮೆನ್ಸ್ ಆಫ್ ದ ವರ್ಕ್. ಸಿ ಹಿಯರ್ ಮ್ಯಾನೇಜರ್, ಫಾರ್ ಎಕ್ಸಾಂಪಲ್ ಸಿಇಒ, ಸಿಇಒ ಕ್ಯಾನ್ ನಾಟ್ ಗೋ ಬಿಹೈಂಡ್ ಆಲ್ ದ 1000 ಮೆಂಬರ್ಸ್. ಅಸ್ಯೂಮ್ ದಟ್ ದೇರ್ ಆರ್ 1000 ಮೆಂಬರ್ಸ್ ಇನ್ ಆರ್ಗನೈಸೇಷನ್. CEO cannot go behind all the 1000 members and guide them and take work from them, because CEO will be only one, there will be only one CEO usually. In the rare cases there will be two CEOs, but usually in the most of the cases there will be only one CEO. Assume that there are 1000 members, CEO cannot guide all the 1000 members, CEO cannot train all the 1000 members, CEO cannot go behind all the 1000 members and get work from them. So here supervisors play key role or very crucial role in getting work from the employees. Okay, if there are 1000 employees in the organization, they will be divided into different departments, and of course each department will be having many supervisors. Okay, assume that a purchase department will be having 5 supervisors, and 5 supervisors will take work from the employees in the purchase department. I mean, the employees will be divided among many supervisors. You got the point, right? Supervisors, what they will do? They will train the employees, they will motivate the employees, correct the employees, give feedback, and at the end of the day they will take work from the employees. They will make sure that all the employees work properly. That's all. That's the main work of employees. ಇಲ್ಲಿ ಒಂದು ಸಿಇಒ ಇದೆ ಅಂತ ತಿಳ್ಕೊಳ್ಳಿ. ಯೂಶಲಿ ಒಂದು ಸಿಇಒ ಇರ್ತಾರೆ, ರೇರ್ ಕೇಸಸ್ ನಲ್ಲಿ ಎರಡು ಸಿಇಒ ಇರ್ತಾರೆ. ಇಲ್ಲಿ ಒಂದು 1000 ಮೆಂಬರ್ಸ್ ಇದಾರೆ ಅಂತ ತಿಳ್ಕೊಳ್ಳಿ ಒಂದು ಆರ್ಗನೈಸೇಷನ್ ನಲ್ಲಿ. ಇಲ್ಲಿ ಒಂದು ಸಿಇಒ ಅಥವಾ ಎರಡು ಸಿಇಒ ಎಲ್ಲಾ 1000 ಮೆಂಬರ್ಸ್ಗೂ ಟ್ರೈನಿಂಗ್ ಕೊಡಕ್ ಆಗೋದಿಲ್ಲ, ಅವರಿಂದ ಬಿದ್ದು ಕೆಲಸ ತಗೊಳಕ್ ಆಗೋದಿಲ್ಲ. ಇಲ್ಲಿ ಸೂಪರ್ವೈಸರ್ಸ್ ಏನ್ ಮಾಡ್ತಾರೆ, ಅವ್ರಿಗೆ ಹೆಲ್ಪ್ ಮಾಡ್ತಾರೆ ಕೆಲಸ ತಗೊಳ್ಳೋದಿಲ್ಲಿ. ಈಗ 1000 ಮೆಂಬರ್ಸ್ ಒಂದೇ ಕಡೆ ಒಂದೇ ಹಾಲಲ್ಲಿ ಕೂರ್ಸಲ್ಲ, ಡಿಪಾರ್ಟ್ಮೆಂಟ್ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಗೆ ಎಲ್ಲರೂ ಡಿವೈಡ್ ಮಾಡಿ ಪೋಸ್ಟ್ ಮಾಡಿರ್ತಾರೆ. ಒಂದೊಂದು ಡಿಪಾರ್ಟ್ಮೆಂಟ್ಗೆ ಒಂದು, ಫಾರ್ ಎಕ್ಸಾಂಪಲ್ ಹೇಳ್ತಿರೋದು, ಒಂದು 5 ಸೂಪರ್ವೈಸರ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ಪರ್ಚೇಸ್ ಡಿಪಾರ್ಟ್ಮೆಂಟ್ ಅಲ್ಲಿ 5 ಸೂಪರ್ವೈಸರ್ ಇದ್ದಾರೆ, ಅದರಲ್ಲಿ ಎಷ್ಟು 50 ಜನ ಇದ್ದಾರೆ ಅಂದ್ರೆ ಎಲ್ಲ 50 ಜನ 10 ಮೆಂಬರ್ಸ್ನ ಒಂದು ಸೂಪರ್ವೈಸರ್ ಕೊಡ್ತಾರೆ. ಅಂದ್ರೆ 5 ಸೂಪರ್ವೈಸರ್ ಇದ್ರೆ 50 ಜನ ಡಿವೈಡ್ ಮಾಡಿದ್ರೆ ಒಂದು ಸೂಪರ್ವೈಸರ್ಗೆ 10 ಜನ ಸಿಗ್ತಾರೆ. ಅವಾಗ ಆ ಪರ್ಟಿಕ್ಯುಲರ್ ಸೂಪರ್ವೈಸರ್ ಏನ್ ಮಾಡ್ತಾರೆ, ಅವ್ರವ್ರ ಮೆಂಬರ್ಸ್ಗೆ ಟ್ರೈನಿಂಗ್ ಕೊಡೋದಾಗಿರ್ಬೋದು, ಗೈಡೆನ್ಸ್ ಕೊಡೋದಾಗಿರ್ಬೋದು, ಕರೆಕ್ಷನ್ ಕೊಡೋದಾಗಿರ್ಬೋದು, ಫೀಡ್ಬ್ಯಾಕ್ ಕೊಡೋದಾಗಿರ್ಬೋದು, ಈ ತರ ಮಾಡೋ ಮೂಲಕ ಅವರಿಂದ ಕೆಲಸ ಮಾಡಿಸ್ಕೊಂತಾರೆ. ಯು ಗಾಟ್ ದ ಪಾಯಿಂಟ್ ರೈಟ್? ಓಕೆ. ದ ನೆಕ್ಸ್ಟ್ ಇಂಪಾರ್ಟೆನ್ಸ್ ಈಸ್ ಸೂಪರ್ವೈಸರ್ ಇನ್ಫ್ಲೂಯೆನ್ಸಸ್ ದ ವರ್ಕರ್ ಇನ್ ದ ಆರ್ಗನೈಸೇಷನ್. ಐ ಮೀನ್ motivates the workers in the organization, of course, because motivation is a part of supervision. Okay, in the beginning itself I told you supervision is a process of guiding the employees, correcting the employees, giving feedback, correction, training, and also motivating them. So motivation is a part of supervision. Here supervisor motivates the employees and then he will take work from the employees. You may ask, what is the benefit of motivation? If the employees are motivated, they will be able to realize their own capacities. As I said in the previous class, immediate previous class, when the employees are motivated, they will be able to realize their capacities, knowledge, talent, skills, and they will start working hard towards the organization goal.
And or at last, what will happen? Organization will reach its goal. You got the point, right? Okay. Illi nan meaning alli heliro prakara motivation, sorry, you know, supervision alli enen maartare ant helidde, guidance kododu agirbodu, correction kododu agirbodu, feedback kododu agirbodu, illa motivation kododu agirbodu. Illi supervisor en maartare, motivation kodtanante. ಯಾವುದರಲ್ಲಿ ಸೂಪರ್ವಿಷನ್ ಪ್ರೊಸೆಸ್ ನಲ್ಲಿ ಮೋಟಿವೇಶನ್ ಕೊಟ್ಟಾಗ ಏನಾಗಬಹುದು ಅಂತ ಕೇಳಬಹುದು. ಅದರಿಂದ ಏನ್ ಬೆನಿಫಿಟ್? ಎಂಪ್ಲಾಯೀಸ್ ಮೋಟಿವೇಶನ್ ಸಿಕ್ಕಾಗ ಎಂಪ್ಲಾಯೀಸ್ಗೆ ಅವ್ರು ಏನ್ ಮಾಡ್ತಾರೆ, ಅವರಲ್ಲಿ ಇರೋ ಕೆಪಾಸಿಟಿನ ತಿಳ್ಕೊಂತಾರೆ. ಅವ್ರಿಗೆ ಅಲ್ಲಿರೋ ಎಲ್ಲ ಕೆಪಾಸಿಟಿನ ಯೂಸ್ ಮಾಡಿ ಹಾರ್ಡ್ ವರ್ಕ್ ಮಾಡ್ತಾರೆ. ಹಾರ್ಡ್ ವರ್ಕ್ ಮಾಡಿದಾಗ ಏನಾಗುತ್ತೆ, ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಸೇಲ್ಸ್ ಜಾಸ್ತಿ ಆಗುತ್ತೆ, ಪ್ರಾಫಿಟ್ ಸಿಗುತ್ತೆ. ಪ್ರಾಫಿಟ್ ಸಿಕ್ಕಿದ್ರೆ ಗ್ರೋತ್ ಅಂಡ್ ಎಕ್ಸ್ಪ್ಯಾನ್ಷನ್ ಈಸ್ ಫಾರ್ ಶೋರ್. ನೆಕ್ಸ್ಟ್ ಒನ್, the next importance, supervisor gives a feedback to the workers. See, feedback is very important, because in the feedback manager conveys the employees. What he will convey? He will convey the accuracy, the percentage of accuracy, and the mistakes he or she has performed, or he or she has done. And he will instruct employees to avoid those mistakes. See, here employees will get feedback. Because of feedback, they will be able to avoid the mistakes in the future. In feedback alli en kodtara andre estu accuracy, estu percentage ide, yen mistakes madidare, aa mistakes na hege avoid madodu anta manager employees ge helikodtare. So ee feedback mulaka next time en maartare, aa mistakes na avoid maartare. Slowly they will become perfect in the work. Of course, that will help the organization to attain profit. You got the point, right? Okay. Thank you. We shall discuss the next topics in the next class. In this class, we learned about importance of supervision and meaning of supervision. Okay. Thank you.